ಎಲ್ಲಿ ನೋಡಿದ್ರು ನೋಟುಗಳು, ಯಾವ ಕಡೆ ಕಣ್ಣು ಹಾಯಿಸಿದ್ರು ನಾಣ್ಯಗಳು. ಅಬ್ಬಾ, ಎಂಥ ನಯನ ಮನೋಹರ ದೃಶ್ಯ ಇದು! ಸ್ವರ್ಗ ಧರೆಗಿಳಿದು ಬಂತ ಎಂಬ ಅನುಮಾನ ಮೂಡುವಂತಿದೆ ಈ ಅಮೋಘ ದೃಶ್ಯಗಳು. ಇಂಥ ಅದ್ದೂರಿ ದೃಶ್ಯ ಕಂಡುಬಂದಿದ್ದು ಬೆಂಗಳೂರಿನಲ್ಲಿ. ಕೆಲವು ಕಡೆ ವಿಭಿನ್ನವಾಗಿ ವಿಶೇಷವಾಗಿ ಗಣೇಶನನ್ನ ಪ್ರತಿಷ್ಠಾಪಿಸಿ ಪೂಜೆ ಪುನಸ್ಕಾರ ಮಾಡ್ತಾರೆ. ಅನೇಕ ವರ್ಷಗಳಿಂದ ಗಣೇಶನನ್ನ ಹೀಗೂ ಕೂರಿಸಬಹುದಾ ಅಂತ ಅಚ್ಚರಿ ಪಡುವಂತೆ ವಿನಾಯಕನನ್ನ ಕೂರಿಸಿ ಹಬ್ಬ ಮಾಡುತ್ತಾ ಬಂದಿರೋ ಜೆಪಿ ನಗರದ ಬಳಿ ಇರೋ ಪುಟ್ಟೇನಹಳ್ಳಿಯ ಸತ್ಯ ಗಣಪತಿ ಶಿರಡಿ ಸಾಯಿ ಟ್ರಸ್ಟ್ನವರು ಈ ಬಾರಿ ಅತ್ಯಂತ ವಿಭಿನ್ನವಾದ ಅಲಂಕಾರವನ್ನ ಮಾಡಿದ್ದಾರೆ. ಹಾಯ್, ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಕರ್ನಾಟಕ ಟಿವಿ. ಬೆಂಗಳೂರಿನಲ್ಲಿ ಗೌರಿ ಗಣೇಶೋತ್ಸವ ತುಂಬಾನೇ ಸಂಭ್ರಮದಿಂದ ಸಡಗರಿಸ್ತಾ ಇದೆ. ಹಾಗೆ ಜೆ ಪಿ ನಗರ್ನಲ್ಲಿ ಒಂದ್ ಕಡೆ ಶ್ರೀ ಸತ್ಯ ಗಣಪತಿ ಸಾಯಿಬಾಬಾ ಟೆಂಪಲ್ ನಲ್ಲಿ ಒಂದ್ ಕಡೆ ತುಂಬಾನೇ ವಿಶೇಷತೆ ನೋಡೋದು ಸಿಗುತ್ತೆ. ಏನಪ್ಪ ವಿಶೇಷತೆ ಅಂದ್ರೆ, ಕಾಯಿನ್ ಮತ್ತೆ ನೋಟ್ ಗಳಿಂದನೇ ಇಡೀ ಮಂದಿರವನ್ನೇ ಅಲಂಕಾರಗೊಳಿಸಿದ್ದಾರೆ. ಸೊ ಅದನ್ನೆಲ್ಲ ನೋಡ್ಕೋಬರ. ಬೆಂಗಳೂರಿನ ಜೆಪಿ ನಗರದ ಪುಟ್ಟೇನಹಳ್ಳಿಯ ಸತ್ಯ ಗಣಪತಿ ಶಿರಡಿ ಸಾಯಿ ಟ್ರಸ್ಟ್ನವರು ನೋಟು ನಾಣ್ಯಗಳಿಂದ ದೇವಾಲಯ ಹಾಗೂ ದೇವರನ್ನ ಅಲಂಕರಿಸಿದ್ದಾರೆ. 52,50,000 ಮೊತ್ತದ ನಾಣ್ಯಗಳು ಹಾಗೂ ಕೋಟಿಗೂ ಹೆಚ್ಚು ಮೌಲ್ಯದ ನೋಟುಗಳಿಂದ ಎಲ್ಲಿಯ ದೇವಾಲಯಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿದೆ. 5, 10, 20, 50, 100, 200 ಹಾಗೂ 500 ರೂಪಾಯಿ ಮುಖಬೆಲೆಯ ನೋಟುಗಳಿಂದ ಗಣೇಶ ಮೂರ್ತಿಯನ್ನ ಅಲಂಕರಿಸಲಾಗಿದೆ. 150 ಜನರು ಒಂದು ತಿಂಗಳಿನಿಂದ ಇಲ್ಲಿ ದೇಗುಲವನ್ನ ಸಿಂಗರಿಸುವ ಕೆಲಸ ಮಾಡಿದ್ದಾರೆ. ಸರಿಸುಮಾರು 2.5 ಕೋಟಿ ಮೌಲ್ಯದ ನೋಟು ಮತ್ತು ನಾಣ್ಯಗಳ ಮೂಲಕ ಅಲಂಕಾರ ಮಾಡಿದ್ದು 22 ಸಿಸಿಟಿವಿ, ಗನ್ಮ್ಯಾನ್, ಸೆಕ್ಯೂರಿಟಿ ಟ್ರಸ್ಟ್ ಸದಸ್ಯರ ನಿರಂತರ ಪರಿಶೀಲನೆಯ ಮೂಲಕ ವಿಶೇಷ ಅಲಂಕಾರಕ್ಕೆ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಭಕ್ತರಿಗೆ ದೇವರ ದರ್ಶನಕ್ಕೆ ಬ್ಯಾರಿಕೇಡ್ ಹಾಕಿ ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದಾರೆ. ನಾಣ್ಯಗಳಿಂದಲೇ ಗಣೇಶನ ಫೋಟೋಗಳನ್ನ ಭಾರತದ ನಕ್ಷೆ, ಕರ್ನಾಟಕದ ನಕ್ಷೆ, ಚಂದ್ರಯಾನದ ಚಿತ್ರ ಸೇರಿದಂತೆ ಜೈ ಜಪಾನ್ ಜೈ ಕಿಸಾನ್ ಚಿತ್ರಗಳನ್ನ ಮಾಡಿದ್ದಾರೆ. ಈ ಅಲಂಕಾರ ನೋಡಿದ ಭಕ್ತರು ಸಹ ತುಂಬಾ ಸಂತೋಷಗೊಂಡಿದ್ದಾರೆ. ರಾಜು ಅಂತ ಶ್ರೀ ಸತ್ಯಗಣಪತಿ ಶಿರಡಿ ಸಾಯಿ ಮಂದಿರದಲ್ಲಿ ಪ್ರತಿ ವರ್ಷನೂ ವಿಶೇಷವಾಗಿರುತ್ತೆ. ಹೋದ ವರ್ಷ ಗೌರಿ ಪೌರ್ಣಿಮೆಯಲ್ಲಿ ಡ್ರೈ ಫ್ರೂಟ್ಸ್ ಮಾಡಿದ್ವಿ, ಅದ್ರ ಹೋದ ವರ್ಷ 1,00,000 ಸ್ಪೋರ್ಟ್ಸ್ ಐಟಮಲ್ಲಿ ಮಾಡಿದ್ವಿ, ಅದ್ರ ಹೋದ ವರ್ಷ ಕೋವಿಡ್ಗೋಸ್ಕರ 300,000 ಮಾತ್ರೆಯಲ್ಲಿ ಮಾಡಿದ್ವಿ. ಈ ವರ್ಷ ಎಲ್ಲ ಟ್ರಸ್ಟ್ ಮೆಂಬರ್ಸು 3 ತಿಂಗಳಿಂದೇ ಯೋಚನೆ ಮಾಡಿ ನೋಟ್ಸು ಕಾಯಿನ್ಸಲ್ಲಿ ಮಾಡೋಣ ಅಂತ ಮಾಡಿದ್ವಿ. ಭಕ್ತಾದಿಗಳಿಗೆ ಬೋರ್ಡಲ್ಲಿ ಮೆಸೇಜ್ ಹಾಕಿದ್ವಿ. ಸೊ ಎಲ್ಲರೂ 50,000, 1,00,000, 20,000, 10,000, 5,000, 5,00,000 ಈ ಥರ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇವನ್ ನಮ್ಮ ದರ್ಶನ್ ಸಾರು, ಸುದೀಪ್ ಸಾರು, ಸಿ ಕೈ ಚಂದ್ರು ಇವರೆಲ್ಲನೂ ಕೊಟ್ಟರು. ಖ್ಯಾತ ಚಿತ್ರನಟರು ಕೊಟ್ಟಿದ್ದಾರೆ. ಎಲ್ಲ ಸೇರಿ ನಮಗೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಕಾಯಿನು 52.5 ಲಕ್ಷಕ್ಕಿದೆ. ಹಾಗೆ ನೋಟ್ಗಳು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100, 200, 500, 2,000 ಇದೆ. ಅದು ಎಲ್ಲ ಸೇರಿ 2.6 ಕೋಟಿಗಿದೆ. ಈ ಎಲ್ಲ ಕೆಲಸವನ್ನು 25 ದಿನಗಳ ಕಾಲ 150 ಜನ ಮಾಡಿರೋವಂಥ ಕೆಲಸ ಇದ್ರು ಹಗಲು ಇರಲು. ಈ ಕೆಲಸ ಮಾಡುವಾಗ 25 CCTV ಕ್ಯಾಮ್ರಾ ಕಣ್ಣುಗಾವಲಿನೊಂದಿಗೆ, 50 ಟ್ರಸ್ಟ್ ಜನ ಮೆಂಬರ್ ಕಣ್ಗಾವಲಿನೊಂದಿಗೆ ಮಾಡಿರುವಂಥ ಕೆಲಸ ಇದು. ನಾನು ಭಕ್ತಾದಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ಈ ಗುರುವಾರ ರಾತ್ರಿವರೆಗೂ ಈ ಅಲಂಕಾರ ಇರುತ್ತೆ. ದಯವಿಟ್ಟು ಎಲ್ಲ ದೇಶದ ಮೂಲೆ ಮೂಲೆಯಿಂದನೂ ಬರ್ತಾರೆ. ಈಗ ತಾನೇ ಒಡಿಶಾ TVಯವರು ಒಡಿಶಾದಿಂದ ಬಂದಿದ್ದರು. ಅವರು 40 ದೇಶಗಳಿಗೆ ಕಳಿಸ್ತೀನಿ ಅಂತ ಹೇಳಿದರು. ಸೊ ಗುರುವಾರ ಸಾಯಂಕಾಲವರೆಗೂ ತಮಗೆ ಈ ಒಂದು ಅಲಂಕಾರ ತೆರೆದಿರುತ್ತೆ. ದಯವಿಟ್ಟು ಭಕ್ತಾದಿಗಳು ಈ ಅಲಂಕಾರವನ್ನು ಮತ್ತು ಸ್ವಾಮಿ ವಿನಾಯಕನ, ಲಕ್ಷ್ಮೀ ವಿನಾಯಕನ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರಿಗೂ ಕೇಳ್ಕೊಳ್ತೀನಿ. ವಿಕ್ರಮ್ ಲ್ಯಾಂಡರ್, PS3, ಜಯ ಕರ್ನಾಟಕ, ಜೈ ಜವಾನ್ ಜೈ ಕಿಸಾನ್, ನೇಷನ್ ಫಸ್ಟ್ ಮೊದಲಾದ ಪರಿಕಲ್ಪನೆಗಳಲ್ಲೂ ದೇವಾಲಯವನ್ನ ಅಲಂಕರಿಸಲಾಗಿದೆ. ಅದು ನಮಗೆ ಕ್ರಿಯೇಟಿವ್ ಸರ್, ಪ್ರತಿ ವರ್ಷನೂ ಕ್ರಿಯೇಟಿವ್. ಮೆಡಿಸನ್ ಅಲ್ಲಿ ಮಾಡಿದ್ವಿ, ಸ್ಪೋರ್ಟ್ಸ್ ಮೆಟೀರಿಯಲ್ಲು ಏನಂದ್ರೆ ದೇಶಿ ಕ್ರೀಡೆ ಮರ್ತೋಗಿದ್ರು, ಗೋಲಿ, ಬುಗುರಿ, ಹುಣಸೆ ಬೀಜದಲ್ಲಿ ಆಡ್ತಾ ಇದ್ವಲ್ಲ, ಆಳ್ಗುಳಿ ಮನೆ, ಕ್ಯಾಟ್ರಿ ಪಿಲ್ಲರು, ಇಂಥ ಒಂದು ಅಲಂಕಾರನೂ ಮಾಡಿದ್ವಿ. ಪ್ರತಿ ವರ್ಷನೂ ದೇಶ ವಿದೇಶಗಳಿಂದ ಬರ್ತಾರೆ. ಏನನ್ನ ಒಂದು ಕ್ರಿಯೇಟಿವ್ ಆಗಿ ಮಾಡ್ತಾರೆ ಅಂತ ನಮಗೆ ಎಲ್ಲರೂ ನಾವು ಒಂದು ಕ್ರಿಯೇಟಿವ್ ಆಗಿ ಮಾಡೋಣ ಅಂತ. ಹಾಗೆ ನಮ್ಮ ಅಲಂಕಾರನ ಯಾವುದೇ ಕಾರಣಕ್ಕೂ ಗಾರ್ಬೇಜ್ಗೆ ಹೋಗ್ಬಾರ್ದು.
ಭಕ್ತಾದಿಗಳಿಗೆ ವಾಪಸ್ ರಿಟರ್ನ್ ಹೋಗಬೇಕು ಅನ್ನೋ ಕಾರಣಕ್ಕೆ ಮಾಡ್ತೀವಿ. ಈ ವರ್ಷ ಮಾತ್ರ ಭಕ್ತಾದಿಗಳ ಹತ್ರ ತಗೊಂಡು ಅಲಂಕಾರ ಮಾಡಿದ್ವಿ. ಓಕೆ, ನಿಮಗೆ ಹೊರಗಡೆ ಕೂಡ ನೋಡಿದ್ವಿ, ಯೋಧರನ್ನ ರೈತರನ್ನಾಗಿ ಇಸ್ರೋ ಕೂಡ ಅಲಂಕಾರ ಮಾಡಿದ್ರ, ಇದೇನು ವಿಶೇಷತೆ ಸರ್? ಸರ್, ಈ ದೇಶಕ್ಕೆ ಮತ್ತೆ ಮನುಷ್ಯನಿಗೆ ಎರಡು ಕಣ್ಣು ಏನಿದೆ, ಆ ಎರಡು ಕಣ್ಣು ಒಬ್ಬ ರೈತ ಒಬ್ಬ ಸಿಪಾಯಿ. ನಮಗೆ ಏನು ನಾವು ಈಗ ಚೆನ್ನಾಗಿದ್ದೀವಿ ಅಂದರೆ ಅವರಿಬ್ಬರಿಂದಾನೆ. ಆ ಕಾರಣಕ್ಕೆ ಹತ್ತೊಂಡ್ವಿ. ಆಮೇಲೆ ಇಸ್ರೋ ಚಂದ್ರಯಾನ 3 ಮೇಲೋಗಿ ಲ್ಯಾಂಡ್ ಆಗಿರೋಂಥದ್ದು ಅದನ್ನು ಮಾಡಿದ್ವಿ. ಹಾಗೆ ಇಂಡಿಯಾ ಭಾರತ ಮಾತಾ ಕಿ ಜೈ ಜೈ ಕರ್ನಾಟಕ 12 ಗಣೇಶನ ವಿಗ್ರಹ ಮಾಡಿ ಒಂದು ಥೀಮ್ ಥರ ಒಂದು ಥೀಮ್ ಮಾಡೋಣ ಅಂತ ಮಾಡಿರೋದು. ವರ್ಷ ವರ್ಷ ಇದೇ ಥರ ವಿಭಿನ್ನವಾಗಿ ಮಾಡ್ತಾ ಇರ್ತೀರಾ ಅಂತ? ಹೌದು, ವರ್ಷ ವರ್ಷ ಪ್ರತಿ ವರ್ಷನೂ ಮಾಡಿದ್ದೀವಿ. ನಿಮ್ಗೆ ವರ್ಷ ವರ್ಷ ಮಾಡಿರೋದು ಅಲ್ಲಿ ಫ್ಲೆಕ್ಸ್ ಹಾಕಿದ್ದೀವಿ ನೋಡಿ ಸರ್, ಪ್ರತಿಯೊಂದು ವರ್ಷನೂ ಏನೇನು ಮಾಡಿದೀರ ಅಂತ ಅಲ್ಲಿ ಹಿಂದೆಗಡೆ ಹಾಕಿದ್ದೀವಿ. ಒಟ್ಟಿನಲ್ಲಿ ನೋಟು ಹಾಗೂ ಕಾಯಿನ್ಗಳಿಂದ ಅಲಂಕಾರವಾಗಿರೋ ದೇವಾಲಯದಲ್ಲಿ ಗಣೇಶನ ದರ್ಶನ ಪಡೆಯೋ ಫೀಲೇ ಬೇರೆ. ಇದು ಇಷ್ಟೊಂದು ದೊಡ್ಡ ಮೊತ್ತದ ಹಣವನ್ನ ಭಕ್ತರು, ದೇವಾಲಯದ ಟ್ರಸ್ಟಿಗಳು ಮತ್ತು ಸಿನಿನಾಯಕರು ದಾನವಾಗಿ ನೀಡಿದ್ದಾರೆ. ಭಕ್ತರ ಡಿಮ್ಯಾಂಡ್ ಇರೋವರಿಗೆ ಈ ಅಲಂಕಾರವನ್ನ ಉಳಿಸಿಕೊಳ್ಳೋ ಯೋಜನೆಯನ್ನ ದೇವಾಲಯದ ಆಡಳಿತ ಮಂಡಳಿ ಮಾಡಿಕೊಂಡಿದೆ. ಹಾಗೆ ನೋಡಿದ್ರಲ್ಲ ಎಷ್ಟೊಂದು ವಿಶೇಷವಾಗಿದೆ ಅಂತ. ಈ ತರ ಅಲಂಕಾರ ನೋಡಕ್ಕೆ ನೀವು ಕಣ್ ತುಂಬ್ಕೋಬೇಕಂದ್ರೆ ಜೆ ಪಿ ನಗರ್ನ ಶ್ರೀ ಸತ್ಯ ಶಿರಡಿ ಬಾಬಾ ಟೆಂಪಲ್ ಹತ್ರ ಬರ್ಬೋದು. ನೀವು ಕೂಡ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಇದು ಇವತ್ತೇ ಎಂಡ್ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ನೀವು ಕೂಡ ನೋಡಿಲ್ಲ ಅಂದ್ರೆ ಬಂದು ನೋಡ್ಬೋದು. ಧನ್ಯವಾದಗಳು.